ಸೌಭಾಗ್ಯತೆ ಆದಿ ಸುರವರ ಸೌಭಾಗ್ಯತೆ ತಗಿಸಿ ಮೆರಗುವೆನು ಛೇ ಆದಿ ಸುರವರ ಸೌಭಾಗ್ಯತೆ ಸುರದಿ ಮಾರ್ಪದಲ್ಲಿ ಚಂದ್ರಲೋಕವ ಪರದಿ ಜಯಿಸುವೆ ಭೃಗುವಿನ ಬಲವೇ ಸುರದಿ ಮಾರ್ಪದಲ್ಲಿ ಚಂದ್ರಲೋಕವ ಪರದಿ ಜಯಿಸುವೆ ಭೃಗುವಿನ ಬಲದಿ ಸದಮಲ ಜನರ ಸದನಕ್ಕೆ ಬಿದಿಸಿ ಸದಮಲ ಜನರ ಸದನಕ್ಕೆ ಬಿದಿಸಿ ಗುರುಗುರುಗಿ ತಗದಗಿಸಿ ಮೆರಗಿವೆ ಆದಿ ಸುರವರ ಸೌಭಾಗ್ಯತೆ ತಗಿಸಿ ಮೆರಗುವೆನು ಛೇ ಆದಿ ಸುರವರ ಸೌಭಾಗ್ಯತೆ ಸುರವರ ಸೌಭಾಗ್ಯತೆ ಸುರವರ ಸೌಭಾಗ್ಯತ ದಕ್ಷ ಬ್ರಹ್ಮನ ಹಲವಾರು ಸುಧೆಯರಿಗಿಂದು ಅವರು ಶಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮ ವಿಜಯಕ್ಕಾಗಿ ಮೀಸಲಿಟ್ಟ ಪ್ರೇಮ ವಿಳಾಸವನ್ನು ಅಧರ್ಮ ವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹತ್ವಾಕಾಂಕ್ಷೆಯನ್ನು ರೋಹಿಣಿ ಸರಸ ಮಂಟಪದ ಮೇಲೆ ಪ್ರತಿಷ್ಠೆ ಮಾಡಿ ಉಳಿದ ಪತ್ನಿಯರಿಗೂ ವಂಚಿಸಿದ ಹಂಚಕ ಚೆಲುವಂತ ಚಂದ್ರಮ ಕಿರಣಗಳಿಂದು ಒಂದೊಂದಾಗಿ ಹಾರಾಡ್ತಿರುವುದ ಖಗೋಳ ನಕ್ಷತ್ರದ ಮೇಲೆ ಚಂದ್ರಮನ ಪರಿಬೋಧ ರಾಷ್ಟ್ರಜನ ಟಿಪ್ಪಣಿಯಿಂದ ಓದಿ ಕೂಗುತ್ತಿರುವುದ ಈ ದಕ್ಷ ಬ್ರಹ್ಮನ ಧಾವಾಗ್ನಿಯ ಕೋಪ. ಹಾಗೂ ನಿನ್ನ ಸುಂದರ ಶರೀರವನ್ನು ಸಮಾಧಿಯಲ್ಲಿ ಊತಿಟ್ಟು ನಲಿದಾಡಲಿಂದು ಬೇತಾಳಂಗ್ ನಲಿದಾಡಲಿ ಇನ್ ಬೇತಾಳಂಗ್ ನಾನು ಹಿಂಬಾಲಿಸುತ್ತಿದ್ದ ಜಾಲ ಬ್ರಹ್ಮನಲ್ಲಿ ಅದು ಮಾರುತ್ತಿರುವನು. ತನಗೆ ಸರಿ ಸಮಾನ ಹರಿ ಹರಿ ತನಗೆ ಸರಿ ಸಮಾನ ಹರಿ ಹರಿ ಬಲು ಸೋರನಿಗೆ ಬಲಧೀರನಿಗೆ ಬಲು ಸೂರನಿಗೆ ಈ ಧೀರನಿಗೆ ಪರಾಕ್ರಮಯ ದೊರೆಯಲು ಎನ್ನುತ್ತಲಿ ತನಗೆ ಸರಿ ಸಮಾನ ಹರಿ ಹರಿ ತ್ರಿಭುವನದೊಳಗೆ ಲಾಲ ಮಲೇಗ ತ್ರಿಭುವನಾಂತು ಬಲಿ ರಂಗಿ ಪುದೀಗ ತ್ರಿಭುವನದೊಳಗೆ ಲಾಲ ಮಲೇಗ ತ್ರಿಭುವನಾಂತು ಬಲಿ ರಂಗಿ ಪುದೀಗ ಸಬದವನಿಗೆ ಸಪ್ತನಾದರೆ ಸಬದವನಿಗೆ ಸಪ್ತನಾದರೆ ಸಾಧಿಸಿ ವೈರಿ ಛೇದಿಸಿ ಬಿಡುವೆ ಸಾಧಿಸಿ ವೈರಿ ಛೇದಿಸಿ ಬಿಡುವೆ ನನಗೆ ಸರಿ ಸಮಾನ ಹರಿ ಹರಿ ಸರಿ ಸಮಾನ ಹರಿ ಹರಿ ಸರಿ ಸಮಾನ ಹರಿ ಹರಿ ದಕ್ಷ ದೇವ ಅಂತ ನಿಧಾನಿಸಲೇಕ ಜಾಲಬ್ರಹ್ಮ ಅದೊಂದು ರಾಯಭಾರ್ಯಾದ ಅದೊಂದು ಆಶ್ರಮದಲ್ಲಿ ತಳು ಆಯಿತು. ತಳು ಮಾಡಬೇಡ ತಳುತ್ತಾಡಬೇಡ ತಳತಳಿತಿತ್ತು ಶೀತ ಕಿರಣಗಳಿಂದ ಧರ್ವೆಂದು ಮಾಡಲಾಯಿತು. ವೈದ್ಯಕ್ಕೆ ರೋಷಿಣಿಯ ಭಾಗ್ಯ ಭಾಗ್ಯದ ರಕ್ತವೆಂದು ಭೂಗರ್ಭದಲ್ಲಿ ಬೆಂದು ಓಡಾಡುತ್ತಿದೆ. ಗಂಧರ್ವಪತಿಯಾದ ವಸುಂಧರನ ಗತಿ ಏನು? ಅತಿಹೀನರಾದ ರಾಕ್ಷೇಮ ಪದ್ಮದೇವಿಯ ಶೃಂಗಾರ ರಸದ ನಕ್ಷತ್ರ ಮಂಡಲವು ಮೋಡಗಳಿಂದ ಬಿಡಲ್ಪಟ್ಟ ರಾಕ್ಷೇಮ ಆ ಕ್ಷೇಮಂದಿರ ನೋಡಲು ನಾವು ಈಗಲೇ ಹೋಗೋಣ. ಆಗಬಹುದು.
ದೇವಿಯ ಹೃದಯವರ್ಪಿಸಿ ಜಯ ಮಾಡುವೆ. ಕಾಮನ ಬಿಲ್ಲನ್ನು ಹಾಸುವೆನಲ್ಲೇ ನಿನ್ನ ಹಾದಿಗೆ, ಪ್ರೇಮದ ದೇವಿಯ ಹೃದಯವರ್ಪಿಸಿ ಜಯ ಮಾಡುವೆ. ಅಂತರಂಗ ಸಖಿಯೇ ನನ್ನ ಒಲವಿನ ತಾರೆ, ಅಂತರಂಗ ಸಖಿಯೇ ನನ್ನ ಒಲವಿನ ತಾರೆ. ಕಾಯಿಸದೆ ನೋಯಿಸದೆ ಬಾರೇ ಸರಿಹಗೆ, ಕಾಯಿಸದೆ ನೋಯಿಸದೆ ಬಾರೇ ಸರಿಯಗೆ. ಓ ಪ್ರಿಯತಮೇ, ಓಹೋ ಪ್ರಿಯತಮೇ, ಏಹೋ ಪ್ರಿಯತಮೇ, ಓಹೋ ಪ್ರಿಯತಮೇ. ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಅರಳುತ್ತಿದ್ದ ಈ ನಿನ್ನ ಮುಖ ಕಮಲವು ಹಿಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಬೆರೆತಿರುವುದು ಪದ್ಮ? ಇಂದೊಂದು ಸ್ವಪ್ನ, ಇನ್ನೊಂದು ಅಶುಭ ಸೂಚಕ. ಆ ಅಶುಭ ಸೂಚನೆಗೆ ನಿಮ್ಮಂತ ವೀರರಮಣಿಯರು ಎಂದೆಂದೂ ಹಿಂದರಿಯಬಾರದು. ಇಂದಿಗೆ ಇಲ್ಲ, ಅದನ್ನು ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟುವುದು ಆ ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆಯುವುದು. ನೆನೆದರ ಕಿರಿಯ ಪತ್ನಿಯರಲ್ಲಿ ಪಾತಕವನ್ನು ಪಡಿಗಟ್ಟುವುದು ಕಷ್ಟವಾಯಿತು ಆ ಚಂದ್ರಮನಿಗೆ. ಅದು ಚಂದ್ರಮನಂತೆ ಚಲಿಸಿ ಬರುತ್ತಿರುವುದ ಮುಂಬೆಳಕು. ಪ್ರಾಣೇಶ್ವರ, ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ. ರಾಜ ಸಾಮ್ರಾಜ್ಯದ ರಾಣಿಯೋ ನೀನು, ನಾಗ ಸೌಂದರ್ಯದಿಂದ ಆಭರಣವೇನು. ಕುಣಿಸಿದೆ ತನಿಸಿದೆ ಆಡಿನಿಂದಲೇ, ಕುಣಿಸಿದೆ ತನಿಸಿದೆ ಆಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಗೆಜ್ಜೆ ನಿನ್ನ ಕಾಲಿನಲ್ಲಿ ನಲ್ಲಿದೆ ಗಲ್ ಗಲ್ ಎನ್ನುತ್ತಲೇ, ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ನಲ್ಲಿದೆ ಗಲ್ ಗಲ್ ಎನ್ನುತ್ತಲೇ. ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿಸೆನು ಮದನ, ಆ ಗೆಜ್ಜೆನಾದಕ್ಕೆ ನನ್ನ ಮನದಲ್ಲಿ ಕುಣಿಸೆನು ಮದನ. ನಮ್ಮ ಈ ಸಂಗಮಕ್ಕೆ ಆ ಸದ್ಯ ಶೋಭಾನ. ಲಲ ಲಲ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಮನ್ಮಥ ಬೀಸಿದ ಬಾಣ ಎದೆಯಲ್ಲಿ ತನ್ನ ನನ್ನ ರತಿಗಾನ. ಮನ್ಮಥ
ರಕ್ತ ಬೀಸಿದ ಸಿಂಹಬಾಣ ಎದೆಯಲ್ಲಿ ನನ್ನ ರತಿಗಾನ ಈ ಪ್ರೇಮ ಸ್ವರ್ಗಕ್ಕೆ ನಲ್ಲೆ ಒಣಲಲ್ಲಿ ವಿರಹದ ಜ್ವಾಲೆ ಈ ಪ್ರೇಮ ಸ್ವರ್ಗಕ್ಕೆ ನಲ್ಲೆ ಒಡಲಲ್ಲಿ ವಿರಹದ ಜ್ವಾಲೆ ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ ಲಲಲಲಲ ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ರಾಜ ಸಾಮ್ರಾಜ್ಯದ ರಾಣಿಯು ನೀನು ನಾಗ ಸೌಂದರ್ಯದಿಂದ ಆಭರಣವೇನು ಕುಣಿಸಿದೆ ದನಿಸಿದೆ ಆಗಿನಿಂದಲೇ ಕುಣಿಸಿದೆ ದನಿಸಿದೆ ಆಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಮುತ್ತ ನೀಡಲೇ ಜನ್ಮದ ಬೀಸಿದ ಸಿಂಹಬಾಣ ಎದೆಯಲ್ಲಿ ನನ್ನ ಪ್ರತಿಗಾನ ಮನ್ಮಥ ಬೀಸಿದ ಸಿಂಹಬಾಣ ಎದೆಯಲ್ಲಿ ನನ್ನ ಪ್ರತಿಗಾನ ಆ ಪ್ರೇಮ ಸ್ಪರ್ಶಕ್ಕಿನಲ್ಲ ಮನದಲ್ಲಿ ವಿರಹದ ತನನ ಪ್ರೇಮ ಸ್ಪರ್ಶಕ್ಕಿನಲ್ಲ ಮನದಲ್ಲಿ ವಿರಹದ ತನನ ನಮ್ಮ ಈ ಸಂಗಮಕ್ಕೆ ಆಸ್ಪದವೇ ಆನಂದ ಲಲಲಲಲ ಓ ಪ್ರಾಣೇಶ್ವರ ದೇವಿ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಒಂದು ಕೋಗಿಲೆ ನಿಮಗೆ ಏನ ನೀಡಲೇ ದಕ್ಷ ದೇವನಿಗೆ ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರ್ಬೇಕೆ ಮಗಳೇ. ಒಂದು ಮುಗುಳು ಸಪ್ನವನ್ನು ಕಂಡಳಂತ ನಿಮ್ಮ ಮಗಳು ಹೊಳಲೇಕೆ ಪದ್ಮ. ನೈಜ ಭಾವದ ಸುದ್ದಿ, ಸಪ್ತಗಂಧದ ಬೀಡು, ಕಳಗುಂದಿತಿಂದ ಇಂದು ಶೀತಕಿರಣಗಳಂತ ಏನಯ ಶಾಪ. ಅಪ್ಪಾಜಿ ಹಾಗಾದ್ರೆ ಆ ರೋಹಿಣಿ ಗತಿನು ಅಪ್ಪಾಜಿ ಗಟ್ಟಿಗಟ್ಟಿ ನಿಂತಿರುವಳ ಗಂಡನ ಪಕ್ಕದಲ್ಲಿ ಉಳಿದ ತಂಗಿಯರು ಸಹೋದರಿಯರ ದ್ರೋಹ, ರೋಹಿಣಿ ಮೋಹ ಎಡೆ ಎಡೆ ಮಾಡಿ ತಿನ್ನಿಸಿತು ಒಂದು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ವಸುಂಧರ, ಇಲ್ಲ. ಮೇಲಗಿರಿ ಕೀಳಾಗಿ ಉರುಳಿದರು, ಸಪ್ತಸಾಗರ ಬತ್ತಿದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಹಾಯ್ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಹದಾಕಾಂಕ್ಷೆಯನ್ನು ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಹಾದಿರಲಿ ವಸುಂಧರ, ನೀನಿನ್ನು ಕ್ಷೇಮವಾಗಿರುವೆಯಾ? ದಕ್ಷಪತಿಯ ಆಶೀರ್ವಾದದಿಂದ ನಾವು ಕ್ಷೇಮ. ಪಾಪು ಮಗಳೇ, ನಾನಿನ್ನು ಹೋಗಿ ಬರಲೇ. ಪಡೆಗಟ್ಟಲಾರದಂತೆ ತನ್ನ ಆಶೀರ್ವಾದಕ್ಕೆ ಆಶೀರ್ವಾದ ಮಸ್ತು. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂತ್ಯ
ದೇವಿಗೆ ಈ ಪ್ರಿಯತಮನ ಸ್ವಾಗತ. ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯದ ಕರೆಯೋಲೆ. ಒಲ್ಲೆ ಎನಗೆ ನಾ ಬರುವೆ ನಲ್ಲೆ ನಮಗಿಂದೇ ಶುಭ ವೇಳೆ. ಒಲ್ಲೆಯನಗೆ ನಾ ಬರುವೆನಲ್ಲಿ ನಮಗಿಂದೇ ಶುಭ ವೇಳೆ. ಯೌವನದ ಸಿರಿ ಒಳಗೆ ಅರಳಿದ ಸುಮಬಾರೆ. ಯೌವನದ ಸಿರಿ ಒಳಗೆ ಅರಳಿದ ಸುಮಬಾರೆ. ಈ ಸುಂದರಿಗೆ ಸುರಕಿನ್ನರಿಗೆ ನನ್ವಲವಿನವು ಮಾಲೆ. ಸ್ವಾಮಿ, ನನ್ವಲವಿನ ಹೂಮಾಲೆ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಸುರಬೊಂಬೆ ನಿನ್ನ ಸವಿ ಮಾತೆ ಚೆನ್ನ ಮಾತಿಗೆ ಮನಸೋದೆ. ಸುರಬೊಂಬೆ ನಿನ್ನ ಸವಿ ಮಾತೆ ಚೆನ್ನ ಮಾತಿಗೆ ಮನಸೋದೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಕನಸುಗಳ ಬೆಸುಗೆಯ ರಾಗವಿದು. ಯೌವನದ ಕನಸುಗಳ ಬೆಸುಗೆಯ ರಾಗವಿದು. ಈ ಸುಂದರಿಗೆ ಸುರಕಿನ್ನರಿಗೆ ನನ್ವಲವಿನ ಪ್ರೇಮವಿದು. ನನ್ವಲವಿನ ಪ್ರೇಮವಿದು. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ದೇವಿಗೆ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ವನಿತಾ ಪ್ರೇಮ ಮನಕ್ಕೆ ಮದನನ ಸೆರೆವದು. ವನಿತಾ ಪ್ರೇಮ ತನುವಿನ ಚೆಲುವುದು ನರಕಾಯಾತನೆ. ತನುವಿನ ಚೆಲುವುದು ನರಕಾಯಾತನೆ. ಸಾರಾಜೆಯೋ ಯಮನ ಪಾಪ. ಸಾರಾಜೆಯೋ ಯಮನ
ವನಿತಾ ಪ್ರೇಮ ಮನಕ್ಕೆ ಮನದ ಸರಸವು ಮದನನ ಸೆರೆವದು ವನಿತಾ ಪ್ರೇಮ ಒಳಚೆ ನೀರಿನ ಮಲಿನದ ಬೀಡು ಕೊಳಚೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿವು ಬಯಲಿದ ಬಾಳು ಅಳಲಿನ ಸುಳಿವು ಬಯಲಿದ ಬಾಳು ವನಿತಾ ಪ್ರೇಮ ಮನಕ್ಕೆ ಜಿತವು ಮನದ ಸರಸವು ಮದನನ ಸೆರೆವದು ವನಿತಾ ಪ್ರೇಮ என்னுடைய கருநாடு ஜெகதீஷனோ என்ன பரமேஷனோ என்னுடைய கருநாடு ஜெகதீஷனோ என்ன பரமேஷனோ ஓங்காரவே ಶಿವಮಯೇವೋ ಓಂಕಾರವೇ ಜಗಮಯೇವೋ ಈ ಶಿವಮಯೇವೋ ಓಂಕಾರವೇ ಶಿವಮಯೇವೋ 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 ನಮೋ ಇಂದನು ಮೆಸುವೆನು ನಾಗಭೂಷಣನಿಗೆ ನಲ್ಲ ದೇವಿ ನೋಡಿದೆಯ ನಲಿದಾಡಿ ನಮಿಸುತ್ತಿರುವುದ ನಲ್ಲ ಅಂಶಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಸ್ವಾಮಿ ಪತಿ ಭಾಗ್ಯವ ಅನುಭವಿಸುತ್ತಿರುವ ಆ ರಾಜಹಂಸನಿ ಭಾಗ್ಯವೇ ಭಾಗ್ಯದೇವ ಅತ್ತ ನೋಡು ಭವಾನಿ ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ ಓಂಕಾರನಾದ ಭಕ್ತಿಯಿಂದಲೇ ನಾ ಅಮರದಿವ್ಯ ಆದೆ ನಿಮ್ಮನ್ನು ಬಸಿದ ಭಕ್ತಿಯಿಂದ ನಾನು ಅಮರದಿವ್ಯ ಆದಿ ಪರಮೇಶ್ವರ ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ ಮತ್ತೆ ನೋಡು ಕನಕಾದ್ರಿಯ ಇಂದ್ರಾದಶಮಿಕಗಳೆಂಬ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರದೇಳುತ್ತಿರುವ ಎರಡು ಪಾತಾಳ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ರಭಸದಿಂದ ಬರುವ ಗಂಗಾ ಪ್ರವಾಹದಂತೆ ತನ್ನೆರಳು ಸೊಂಡಲಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನೆಗಳನ್ನು ಮೇಲಕ್ಕೆಸುತ್ತಿರುವ ನೀರನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿರುವುದು. ಅದರಲ್ಲಿ ಸ್ವಾಮಿ, ನೀವೇಕೆ ಈ ವೇಷವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪವು. ನಿಶ್ಚಯವಿದೀವ?
ವರಕಾಬಿಯಂ ಶೋಭಿಸುತ್ತಿನ ವರಕಾಬಿಯಂ ಶೋಭಿಸುತ್ತಿನ ವರಕಾಬಿಯಂ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದನೆ ಭಜಿಸಿದೆನು ನಾ ಸಾಂಬವಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದೆ. ಭಕ್ತಿಯಿಂದಲೇ ಬಂದಿದ್ದ ಭಾಗ್ಯಸುದೇವ, ನಿನ್ನಿಂದ ಆದಿ ಪುರುಷನಾಗಿ ಅನಂತ ಜೀವನ ಉಕ್ಕಿ ಅನಂತ ರೂಪಾಗಿ ಮೆರೆತಿರುವೆ. ನಿನ್ನ ನಲಿಯನ್ನು ಕಂಡವರಾರು ಸ್ವಾಮಿ? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಭಸ್ಮ ಭಸ್ಮ ರುದ್ರಾಕ್ಷಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಬಯಸಲು ನಾನಂತೆ ನಿನಗೊಂದು ರೂಪವು, ನಿನಗಾಗಿ, ನಿನ್ನ ಪ್ರೇಮಕ್ಕಾಗಿ. ಆಹಾ, ಹಾಗಾದರೆ ನಿಮ್ಮ ನಿಜ ರೂಪ ಕಾಣುವ ಬಗ್ಗೆ ಆದ್ರೂ ಹೇಗೆ? ಭಕ್ತಿಯಿಂದಲ್ಲದೆ ಕಾಣಲಾಗದ ನನ್ನ ನಿಜ ರೂಪವು ಭಕ್ತಿಯಿಂದ ಭಜಿಸಿದ ಆತನಿಗೆ ಕೈಲಾಸವಾಸ ರಾಜೇಶ್ವರಿ ಅಲ್ಲದೆ ಕೇಳು. ರಾರಾದೀಪ ಗೌರಿ ಬಾತುರೆ ಸೌರಿ ಸೋದರಿ, ರಾರಾದೀಪ ಗೌರಿ ಬಾತುರೆ ಸೌರಿ ಸೋದರಿ. ಸ್ವಾಮಿ, ಸೂರ್ಯಚಂದ್ರ ಶಾಂತಿ ಕಾಂತಳೆ ನೋಡು ಎನ್ನಯ. ಸೂರ್ಯಚಂದ್ರ ಶಾಂತಿ ಕಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶಾಂತಿ ಕಾಂತಳೆ ನೋಡು ಎನ್ನಯ. ಸೂರ್ಯಚಂದ್ರ ಶಾಂತಿ ಕಾಂತಳೆ ನೋಡು ಎನ್ನಯ. ಸೂರ್ಯಚಂದ್ರ ಶಾಂತಿ ಕಾಂತಳೆ ನೋಡು ಎನ್ನಯ. ಮುಕ್ಸಮುನಿ ಜನರತೆ ದೀಪ ಗೌರಿ ಬಾಚುರೆ ಸೌರಿ ಸೋದರಿ, ದೀಪ ಗೌರಿ ಬಾಚುರೆ ಸೌರಿ ಸೋದರಿ. ರಾರಾಜೀಪ ರಾಜ ಬಾಸುರ ರಾಜನೇತ್ರನೇ, ರಾರಾಜೀಪ ರಾಜ ಬಾಸುರ ರಾಜನೇತ್ರನೇ, ರಾರಾಜೀಪ
ಬೇಡವ ಕಂಡು ಕಾಣದ ಶಾಂತಿ ಮೋಕ್ಷವ ಶಾಂತಿ ಬೇರುವ ಕಂಡು ಕಾಣದ ಕಾಂತಿ ಮೋಕ್ಷವ ಶಾಂತಿ ಬೇರುವ ಮುಕ್ತ ಮುಗುಣ ಕರೆಯತರಾರ ದೀಪ ಗೌರಿ ಬಾಚುರೆ ಸೌರಿ ಸೋದರಿ ರಾರಾ ದೀಪ ಗೌರಿ ಬಾಚುರೆ ಸೌರಿ ಸೋದರಿ ಸೌರಿ ಸೋದರಿ ಸೌರಿ ಸೋದರಿ ಸಾಂಬವಿ ಸತ್ವಾಸನ ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ. ಸ್ವಾಮಿ, ಬೆಂಗಳೂರಿನಾಗಿದ್ದರೆ ಬೆನ್ನಟ್ಟಿ ಬರ್ತಿತ್ತು ಬಿಸಿಲು, ವ್ಯಂಗ್ಯದನ್ನಾಗಿದ್ದರೆ ಬೆನ್ನಟ್ಟಿ ಬರ್ತಿತ್ತು ಬೆಳದಿಂಗಳು. ಅವರಾರು ಅಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನವೆಂದು ತನ್ನ ರಜತ ಬಂಡಿಯ ಮೇಲೆ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಂತೆ ಹೊಳೆಯುತ್ತಿರುವುದು. ಆಹಾ, ಎಷ್ಟೇ ಆಗಲಿ ಅವನಲ್ಲಿ ಗೌರಿಯ ಸಹೋದರ. ಶೌರ್ಯ ಸಹೋದರನ ಬಣ್ಣಿಸಲು ನೀನಲ್ಲವೇ ಶೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡುತ್ತಾ ಶಾಂತಿ ಪೀಠದ ಮೇಲೆ ಹಾಗೆ ಕುಳಿತುಕೊಳ್ಳೋಣ. ಆಗಲಿ ಪರಮೇಶ್ವರ. ಮಹಾದೇವನ ಕರುಣಾಗಾಂಧಿಯ ಮಹಾದೇವನ ಮಹಾದೇವನ ಕರುಣಾಗಾಂಧಿಯ ಮಹಾದೇವನ ಅಂಗದ ಅರನ ಜಂಗಮರೋಬನ ಗಂಗಾಧರನ ತುಂಗ ವಿಭೋಜನ ಮಂಗಳ ನೇಲಿನ ತಲವೋಗಾರ ಮಂಗಳ ನೀಡಿದ ಲೇಲಗಾರ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಮಹಾದೇವನ. ಪರಮೇಶ್ವರನಿಗೆ ನಮಸ್ಕರಿಸೋಣ. ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಎಷ್ಟೊಂದು ಚಂದದಿಂದ ಕೈಲಾಸಕ್ಕೆ ಬರಲು ಕಾರಣವಾದರೆ ಏನು? ಈ ಪೀಠವನ್ನು ಅಲಂಕರಿಸಬಾರದೆ? ಆಗಬಹುದು ಸಹೋದರಿ. ಕಗ್ಗಲಿನಂತೆ ಕಠಿಣವಾದ ಕಲ್ಲೊಂದು ಪೀಠವೆಂದು ಪುಳ್ಳರಿಸುವೆಯ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿ, ನಿನ್ನ ಮನೆಯಲ್ಲಿ ಸುಖ ಸಂಪತ್ತನ್ನು ಅನುಭವಿಸುತ್ತಾ ರಾಜನಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕೊಳ್ಳುವ ಕಾರ್ಯದಲ್ಲಿ ತೊಡಗಿರುವರು. ನೀನೇ ಹೇಳು ನಾಗು ಅಣ್ಣ. ಏಳು ಸತಿ ಏಳು, ಇನ್ನೇನು ಹೇಳಬೇಕೋ ಅದನ್ನೆಲ್ಲ ಹೇಳಿಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಸ್ವಾಮಿ, ಹೊಡ ಹುಟ್ಟಿದರ ಬಾಂಧವ್ಯ ರಕ್ತ ಸಂಬಂಧಗಳಿಂದ ತುಂಬಿರುವುದು. ಒಂದು ಸರಿ ರಕ್ತ ಎರಡು ದೇಹಗಳಲ್ಲಿ ಸಂಚರಿಸುವಾಗ ಅದನ್ನೇನು ವರ್ಣಿಸಬೇಕು ಪರಮಾತ್ಮ? ಆಗಲ್ಲ ಸುದೇವಿ. ತಂದೆಯ ಮನೆಯು ಸಿರಿ ಸಂಪತ್ತಿಗಳಿಂದ ಮೆರೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಆಹಾ, ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರ ಕಂಡರೆ ಪೂರ್ತ ಪ್ರಾಯ. ಇನ್ನು ತಂದೆಯ ಮನೆಗೆ ಹೋದರಂತೂ ಪುರುಷೋತ್ಪ್ರಾಯ. ಪತಿಯು ಪಂಚಪುರುಷರಿಗಿಂತ ನಿರ್ಮಿಸಿದರು, ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲೆಗಳೆಯುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆ ಮನೆ ಸೌಭಾಗ್ಯವಲ್ಲವೇ? ಯಾವ ಸೌಭಾಗ್ಯವಾದರೂ ಅಣ್ಣ ತಂಗಿಯರ ಸೊಲಗೆ ನಿನ್ನ ಭಾಗ್ಯವೇ ಭಾಗ್ಯ, ನಿನ್ನ ನೋಟವೇ ನೋಟವೇ. ಮಂಗಳಕರನಾದ ಪರಶಿವನು ನೀ ಕೈ ಹಿಡಿದ ನೀನೇ ನಿತ್ಯ ಸುಮಂಗಲಿ. ಕೇಳಿದೆಯ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಮಾತು ನನ್ನ ಭಾಗ್ಯ, ನಮ್ಮಿರುವರ ಬಾಂಧವ್ಯೇನು ಭೂತೇಶ್ವರ. ನಿನ್ನ ಮನೆ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಪೀಠವೆಂದು ಕಲ್ಲೊಂದು ಹೇಳಿದ ಮಾತು ಶಾಂತಿ ಪೀಠದ ಮೇಲೆ ಅದಿರಲು ಶಿರಸೇನ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ಗೌರವವನ್ನು ಸೂಚಿಸುತ್ತಿದೆ.
ಆದರೂ ನಿಮ್ಮನ್ನು ನೋಡಿದರಾಯಿತು. ದಕ್ಷ ಸುತಿಯರ ವಿವಾಹ ಕಲ್ಯಾಣ ಮಂಟಪದಲ್ಲಿ ನೋಡಿದಾರಭ್ಯ ಬ್ರಹ್ಮದೇವನು ಇಲ್ಲಿ ಬಾರಲೇ ಇಲ್ಲ. ಅಲ್ಲಿ ನೋಡು ಜಗದೀಶ್ವರ, ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ಕೈಲಾಸವಾಸ ಶ್ರೀಶೈಲವಾಸ ಗಂಗಾಧರ ದಯತೋರು ಕರುಣಾಳು ಪರಮೇಶ್ವರ. ಶ್ರೀಶೈಲವಾಸ ಗಂಗಾಧರ ಗಂಗಾಧರ ಗಂಗಾಧರ. ಮೋಕ್ಷಪತಿಯೇ, ನನ್ನ ನಮಸ್ಕಾರಗಳನ್ನು ಸ್ವೀಕರಿಸ. ಬ್ರಹ್ಮದೇವ, ನಿನಗೆ ಮಂಗಳವಾಗಲಿ. ಬ್ರಹ್ಮನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ, ಸತ್ಯಲೋಕದಲ್ಲೂ ಸರ್ವರು ಕ್ಷೇಮದಿರುವರೆ ಈ ಪೀಠವನ್ನು ಅಲಂಕರಿಸಿ. ಆಗಬಹುದು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಕೈಲಾಸಕ್ಕೆ ಯಾರೂ ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಕರುಣೆಯನ್ನು ಭವಾನಿಯ ಆಶೀರ್ವಾದವನ್ನು ಪಡೆಯಲು ಬರುವುದೇ ಕೈಲಾಸಕ್ಕೆ ಬರುವ ಕರ್ತವ್ಯ. ಹಾಗಾದರೆ ನಮ್ಮಿಂದ ನಿಮಗಾಗಬೇಕಾದ ಕರ್ತವ್ಯವೇನು? ದೇವ ಸುರ ಭೂಮಿ ಒಡೆಯನಿಲ್ಲಂತೆ ಕಂಗಾಲಾಗಿ ಕಚಿಸುತ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ನಿಮ್ಮ ಕರ್ಣಾಮೃತವು ಬೇಕಾಗಿರುವುದು. ಕೇಳಿದೆಯ ಸತಿ ಭಕ್ತರ ಭಿನ್ನಾಹವನ್ನು? ಕೇಳಿದನು ಪರಮಾತ್ಮ. ಇದೇನು ನನಗೆ ಹೊಸದಲ್ಲ. ಬಹು ದಿವಸಗಳಿಂದ ನಳುತ್ತಿದ್ದ ರೋಗಿಯು ಸಂಜೆ ಹುಡುಕಿಕೊಂಡು ಹೋಗುವಾಗ ಮುಂಗಾಲಿಗೆ ಸಂಜೀನಿ ಸಿಕ್ಕಿ ಹಿಡಿದಂತಾಯ್ತು ಅಷ್ಟೇ. ಆಗಲ್ಲ ಸುದೇವಿ, ಭಕ್ತರು ಅಮೃತದೇಹಿಗಳು. ಅವರಿಗೆ ಭಾವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ. ಆ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ಕರೆಯುತ್ತರಾಗಿದ್ದಾರೆ. ಸ್ವಾಮಿ, ನನಗಿಂತಲೂ ಭಕ್ತರೇ ಕರೆಯಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ಜಲದ ಮೇಲಿರುವ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡನು. ಭಕ್ತರಾದ ಶರಣಪುಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದೆ ಪರಮೇಶ್ವರ, ಇಂದಿಗೆ ಧನ್ಯಳಾದೆ. ಹೌದು, ಅದಕ್ಕಾಗಿ ಶರವಣ ತೀರದಲ್ಲಿ ನಿಮ್ಮಲ್ಲಿಗೆ ದಯಮಾಡಿಸಿ ನಿಮ್ಮ ಅಗ್ರಪೂಜೆಗೆ ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವನು. ಪರಮೇಶ್ವರ, ಪಟ್ಟಕ್ಕೆ ದಯ ಮಾಡಿಸ ಪ್ರಸನ್ನನಾಗಬೇಕೆಂದು ಬೇಡಿಕೊಳ್ಳುವೆನು. ಸಹಿಸನು ನಾ ಜೀವನದ ವ್ಯತೆಯ ಸಹಿಸನು ನಾ ಜೀವನದ ವ್ಯತೆಯ ಸಹಿಸನು ನಾ ಜೀವನದ ವ್ಯತೆಯ ದಕ್ಷಿಣ ಸಾಪವ ಕಳೆಯುವುದೆಂದು ಮಾರಣವಾ ನೀಗಿಸೋ ದಕ್ಷಿಣ ಸಾಪವ ಕಳೆಯುವುದೆಂದು ಮಾರಣವಾ ನೀಗಿಸೋ ಸಹಿಸನು ನಾ ಜೀವನದ ವ್ಯತೆಯ ಹರ ಹರ ಮಹಾದೇವಾ ಬೇಡುವೆ ಹರ ಹರ ಮಹಾದೇವಾ ಬೇಡುವೆ
ನಿವಾರಣ ಪರಿಹರಿಸೋ ದೇವಾ. ಶೋಕ ನಿವಾರಣ ಪರಿಹರಿಸೋ ಶೂಲಪಾಣಿಯೇ ಕ್ಷಮಿಸೋ ದೇವಾ. ಕೊರೆಯೋ ಎನ್ನ ಭವ ಭಯ ದೂರ. ಶೂಲಪಾಣಿಯೇ ಕ್ಷಮಿಸೋ ದೇವಾ. ಕೊರೆಯೋ ಎನ್ನ ಭವ ಭಯ ದೂರ. ಸಹಿಸನು ನಾ ಜೀವನದ ವ್ಯತೆಯ. ಪರಮೇಶ್ವರ ಜಗದೀಶ್ವರ, ಕಳಹೀನನಾದ ಈ ದೀನ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳಿ. ಶಾಂತನಾಗು ಚಂದ್ರಮ್ಮ. ಈಗಲೀಗ ಶಾಂತವಾಯಿತು ಬ್ರಹ್ಮದೇವ. ಎಲ್ಲಿಂದ ಬಂತು ಪರಮೇಶ್ವರ ಶಾಂತಿ? ಚಂದ್ರಮ, ಶಾಂತಿ ಇಲ್ಲವೇ ಕೈಲಾಸದಲ್ಲಿ? ಈಗಲೀಗ ಶಾಂತವಾಯಿತು ಬ್ರಹ್ಮದೇವ. ಕಮ್ಮಾರನ ಕಬ್ಬಿಣದ ಮೇಲೆ ಉರಿ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಉದರಾಜ್ಞೆಯು ಪರಮೇಶ್ವರನ ದರ್ಶನದಿಂದ ಶಾಂತವಾಯಿತು. ಚಂದ್ರಮ್ಮ, ನಿನಗಾಯಿತೇಕೆ ಪರಿಭವ? ಯಾರಿಂದ ನಡೆಯಿತು? ಅದೊಂದು ತಾನಾಗಿ ಸಂಭವಿಸಿದ ದಕ್ಷ ಬ್ರಹ್ಮನ ಶಾಪ. ದಯಮಾಡಿ ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು. ಭಯಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜೋಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಮತ್ತು ಸಂಪತ್ತುಗಳು. ಹೀಗೋ ನಿನಗಾಗಿ ಕರುಣಿಸುವೆನ ದಕ್ಷ ಚಾಪ ವಿಮೋಚನೆಯನ್ನು. ಚಂದ್ರಮ, ನಿನ್ನ ದಿನಚರಿಯ ಗಗನ ಮಾರ್ಗದಲ್ಲಿ ಒಂದೊಂದು ಕಳವೆಚ್ಚಿ ಷೋಡಶ ಕಳ ಪೂರ್ಣ ಚಂದ್ರಮನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ಧನ್ಯನಾದನು ಪರಮೇಶ್ವರ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯ್ತಾ ಈ ದಕ್ಷನು ಮಾಡಿದ ಮಹತ್ತರವಾದ ಕಾರ್ಯವನ್ನು? ಹೌದು. ಒಂದೇ ಕಾಲದಲ್ಲಿ 3 ಮೂರ್ತಿಗಳ ದರ್ಶನವನ್ನು ಪಡೆದು ನಾನು ದಕ್ಷ ಶಾಪದಿಂದ ರಹಿತನಾದೆನು. ಪರಮೇಶ್ವರ, ಕಾಲಾತೀತವಾಯಿತು, ದಯ ಮಾಡಿಸಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ, ನಿನಗೂ ಅಲ್ಲಿಗೆ ಬರುವ ಕರೆಯುಂಟು. ಆಗಬಹುದು. ವರದಪುರಾಣ ನುಡಿ ಮನವೇ ಶಿವನಾಮನಾಮದಿ ನುಡಿವೆ ಪರಮ ತತ್ವದ ಸಾರ. ನುಡಿವೆ ಪರಮ ತತ್ವದ ಸಾರ. ನುಡಿ ಮನವೇ ಶಿವನಾಮನಾಮ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಚಂದ್ರಶೇಖರ ಸಲಹೋವೆನ್ನುತ್ತಾ ಚಂದ್ರಶೇಖರ ಸಲಹೋವೆನ್ನುತ್ತಾ ಹೊಂದಿಸಿ ಕೂಗಲು ಓಡುತ್ತ ಬರುವ ಹೊಂದಿಸಿ ಕೂಗಲು ಓಡುತ್ತ ಬರುವ ಭವಸಾಗರವ ದಾಟಿಸಿ ಕಾಯುವ ಭವಸಾಗರವ ದಾಟಿಸಿ ಕಾಯುವ ನಿರುತವು ನೆನೆವಂತೆ ನುಡಿ ಮನವೇ. ನಿರುತವು ನೆನೆವಂತೆ ನುಡಿ ಮನವೇ. ನುಡಿ ಮನವೇ ಶಿವನಾಮನಾಮದಿ ನುಡಿವೆ ಪರಮ ತತ್ವದ ಸಾರ. ನುಡಿವೆ ಪರಮ ತತ್ವದ ಸಾರ. ನುಡಿ ಮನವೇ ಶಿವನಾಮನಾಮದಿ
ಮಹಾದೇವ ಶಂಭೋ ಮಹಾದೇವ. ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಪರಿಹಾರವಾಯಿತು. ಶಂಕರನು ಚಂದ್ರಮನಿಗೆ ಶಾಪ ವಿಮೋಚನೆ ಮಾಡಿದನು. ಆದರೆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಭೃಗುದೇವನೊಡನೆ ಅಟ್ಟಾಸದಿಂದ ಮೆರೆಯುತ್ತಿರುವರು. ಈಗಾಗಲೇ ದೇವತೆಗಳೆಲ್ಲರೂ ಸತ್ಯಾಗವನ್ನು ಮಾಡಿ ಪರಮೇಶ್ವರನಿಗೆ ಅಗ್ರಪೂಜೆಯನ್ನು ಕೈಗೊಳ್ಳುತ್ತಿರುವರು. ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷನಿಗಿಂತ 1000 ಪಾಲು, ನನಗೂ 3 ಕಣ್ಣಿವೆ ಎಂದು ಅಟ್ಟಾಸದಿಂದ ಮೆರೆಯುತ್ತಿರುವನು. ಇರಲಿ, ನಾನೀಗಲೇ ಹೋಗಿ ಮುಂದೇನಾಗುವುದೋ ನೋಡುವೆನು. ಮಹಾದೇವ ಶಂಭೋ ಮಹಾದೇವ. ದೇವನ ರೂಪ ಕಣ್ಣಳ ತುಂಬಿ ದೇವನ ರೂಪ ಕಣ್ಣಳ ತುಂಬಿ ಜೀವನವೆಂಬ ಜಂಡುಳ ನೀಗಿ ಜೀವನವೆಂಬ ಜಂಡುಳ ನೀಗಿ ಮರಳಿ ಮರಳಿ ಜನ್ಮವು ಬಾರದು. ಮಹಾದೇವ ಶಂಭೋ ಮಹಾದೇವ. ಮರಳಿ ಮರಳಿ ಜನ್ಮವು ಬಾರದು. ನಶ್ವರ ದೇಹವ ನುಡಿ ಮನವೇ ನಶ್ವರ ದೇಹವ ನುಡಿ ಮನವೇ ನುಡಿ ಮನವೇ ಶಿವನ ಮನಾಮನೆ ನುಡಿವೆ ಪರಮ ತತ್ವದ ಸಾರ ನುಡಿವೆ ಪರಮ ತತ್ವದ ಸಾರ ನುಡಿ ಮನವೇ ಶಿವನ ಮನ. ಓಂ ನಮಃ ಶಿವಾಯ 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 ಓಂ ನಮಃ ಶಿವಾಯ. ಮಹಾದೇವ ಶಂಭೋ ಮಹಾದೇವ. ಮನ ಮೊನೆಯ ಹಾಕೊಯ್ದೆ ನೀ ಮನದಾಚರ್ಯ ತೋರ್ಪದ್ದವು. ಮನ ಮೊನೆಯ ಹಾಕೊಯ್ದೆ ನೀ ಮನದಾಚರ್ಯ ತೋರ್ಪದ್ದು. ಮಂದ ಮಾರತನು ಚಂದದಿಂದಲೇ ಅಂದ ಬೀರುತ್ತ ಹೆಣ್ಣು ಕಾಂಬುವ. ಮಂದ ಮಾರತನು ಚಂದದಿಂದಲೇ ಅಂದ ಬೀರುತ್ತ ಹೆಣ್ಣು ಕಾಂಬುದು. ಚಂದಿರ ನಂದದಿ ಕುಂದಿರ ತರದೆ ಚಂದಿರ ನಂದದಿ ಕೊಂದಿರ ತರದೆ ಚಂದಿರ ನಂದದಿ ತುಂಬಿದ ತೆರೆದಿ ಚಂದಿರ ನಂದದಿ ತುಂಬಿದ ತರದೆ ಚಂದಿರ ನಂದದಿ ತುಂಬಿದ ತರದೆ ಎಂದು ಕಾಂಬುದು ಎನ್ನೆಯ ಅಗಲ್ದೆ ಮನದಾಚರ್ಯ ತೋರ್ಪದ್ದು. ಮನ ಮೊನೆಯ ಹಾಗೊಯ್ದೆ ಮನದಾಚರ್ಯ ತೋರ್ಪದ್ದು. ತಣ್ಣನೆ ಬೀಸುವ ತಂಗಾಳಿಯು ಉಚ್ಚಾಕಾರದಲ್ಲಿ ಬೀಸುತ್ತಲಿರುವುದು. ತಣ್ಣನೆ ಬೀಸುವ ತಂಗಾಳಿಯು ಉಚ್ಚಾಕಾರದಲ್ಲಿ ಬೀಸುತ್ತಲಿ ಬಾಣದ ನೇತ್ರವ ಉರಿಯುತ್ತಲಿರುವುದು. ಬಾಣದ ನೇತ್ರವ ಉರಿಯುತ್ತಲಿರು ಎಂದು ಕಾಂಬುದು ಎನ್ನೆಯ ದೇವಿ ಮನದಾಚರ್ಯ ತೋರ್ಪದ್ದು. ಮನ ಮೊನೆಯ ಹಾಕೊಯ್ದೆ ಮನದಾಚರ್ಯ ತೋರ್ಪದ್ದು. ಮನದಾಚರ್ಯ ತೋರ್ಪದ್ದು. ಮನದಾಚರ್ಯ ತೋರ್ಪದ್ದು. ಇದೇನಿದು ಈ ಕರಕಮಂಡಲದಲ್ಲಿ ಪರಿಶ್ರಮಿಸುತ್ತಿರುವ ಗಂಗಾಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರತನು ಎಂದಿನ ದಿವಸ ಉಷ್ಣಕರವಾಗಿ ಬೀಸುತ್ತಿರುವನಲ್ಲ. ಇದು ವಸಂತ ಕಾಲ.
ವಸಂತ ಕಾಲವಾದರೂ ನನ್ನ ಕಣ್ಣೆದುರಿಗೆ ಏಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು ಅದು ಗಂಧರ್ವಪತಿಯಾದ ವಸುಂಧರನು ಇತ್ತಲೇ ಬರುತ್ತಿರುವನು. ವನವನೋಡೆ ಮನಕ್ಕೆ ಮೋದ ಕೊನೆ ಗುಲಾಬಿ ಸೋಮನೆ ವನವನೋಡೆ ಮನಕ್ಕೆ ಮೋದ ಕೊನೆ ಗುಲಾಬಿ ಸೋಮನೆ ಹೌದಾ ಮೋದವಾಯ್ತು ಮನದೊಳನಗೆ ಮೋದವಾಯ್ತು ಮನದೊಳನಗೆ ವಿನಯದಿಂದ ಪಾದಯುಗಗೆ ವಿನಯದಿಂದ ಪಾದಯುಗಗೆ ವನವನೋಡೆ ಮನಗೆ ಮೋದ ಮುನಿ ಕುಲಾಂಬಿ ಸೋಮನೆ. ಮೃಗುದೇವನಿಗೆ ನಮಸ್ಕರಿಸೋಣ. ಬಾ ವಸುಂಧರ ಬಾ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯ ತರುತ್ತಿರುವುದು. ಮೃಗುದೇವ, ಜನನಿಯ ದಾಸ್ಯವನ್ನು ಬಿಡಿಸಲು ಪುರುಪಂತನು ಮಹೇಂದ್ರನಿಂದ ಒಂದು ಅಮೃತ ಕಳಸವನ್ನು ತರುತ್ತಿರುವನು. ಅದನ್ನು ಸೇವಿಸಲು ನಾನು ಅಲ್ಲಿಗೆ ಹೋಗುತ್ತಿರುವನು. ವಸುಂಧರ, ಆ ದೇವ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನಿರದರಾಗಿರುವೆ. ಮಹಾತ್ಮನೇ, ಜನನಿಯ ದಾಸ್ಯವನ್ನು ಬಿಡಿಸಲು ಶ್ರೀಮನ್ನಾರಾಯಣನು ಶಿವನಾಮ ಸುಧಾಮೃತನೆಂಬ ಅಮೃತ ಕಳಸವನ್ನು ತರುತ್ತಿರುವನು. ಅದನ್ನು ಸೇವಿಸಲು ಅಲ್ಲಿಗೆ ನಾನು ಹೋಗುತ್ತಿರುವನು. ಈ ವಿಷಯವು ತಮಗೆ ತಿಳಿಯದೆ ತಿಳಿದಿದ್ದರೂ ತಿಳಿದಿರಬಹುದು. ಆದರೆ ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಈ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು, ಇವುಗಳು ಎಂದರೇನು? ಕಾಲುವೆನ್ನೇ ಹಾರಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವನೆಂದು ಹಂಬಲಿಸಿದಂತಾಯಿತು ಈ ದೇವತೆಗಳ ಮನೋರಥ. ಭೃಗುದೇವ, ಅಲ್ಲಿಗೆ ಜಗದೀಶ್ವರನಾದ ಪರಮೇಶ್ವರನ ಅಗ್ರ ಪೂಜೆಯನ್ನು ವಹಿಸುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸಬಹುದೇ? ಅವನ ಕರುಣೆಗೆ ಪಾತ್ರರಾಗಿ ಅವನ ದಿವ್ಯ ರೂಪವನ್ನು ನೋಡಬಾರದು. ವಸುಂಧರ, ಸಾಕು ಸೈ ಸರದಾದ ನೋಡುವೆನು ತರುವೇನೆ. ವಸುಂಧರ, ಸಾಕು ಸೈ ಸರದಾದ ನೋಡುವೆನು ತರುವೇನು. ವಸುಂಧರ, ನಂದಿ ವಾಹನೆ ನಟನೆ ನಿನ್ನು ಪರದಲ್ಲಿ ಏತಕ್ಕೆ ಬಗಳುವೆ ನಿನ್ನು. ವಸುಂಧರ, ನಂದಿ ವಾಹನೆ ನಟನೆ ನಿನ್ನು ಪರದಲ್ಲಿ ಏತಕ್ಕೆ ಬಗಳುವೆ ನೀನು. ಭಸ್ಮರುಂದರ ವೈರಾಜಿ ಶಿವ ನೆನೆಯದಿರು ಮನದೊಳಗೆ ಮರಗದಿರು ಮರುಳೆ. ಸಾಕು ಸೈ ಸರದಾದ ನೋಡುವೆನು ತರುವೇನು. ವಸುಂಧರ, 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 ಆ ಪರದೇಶಿ ರೂಪಿನಲ್ಲಿ ನೋಡಬೇಕಾದ ವಿಷಯವೇನಿದೆ? ಅದು ಮಾರುಷಗಳಾದ ತಮ್ಮಿಂದಲೇ ಹೊರಬೀಳುತ್ತಿರುವುದು. ಪರದೇಶಿಗೆ ರೂಪಿಲ್ಲ, ಜನನ ಮರಣ ದುಃಖವಿಲ್ಲ. ಹಬ್ಬದ ದಿವಸ ಹಗಲೆರಳು ನಿದ್ದೆ ಇಲ್ಲದೆ ಕೂಗಿಸುತ್ತಿರುವ ಬಾವಿಯ ರಾಟೆಯಂತೆ ವಿಷಮದ ಸಂಸಾರದಂಗಿಲ್ಲ ಆ ಪರದೇಶಿಗೆ. ಆ ಪರದೇಶಿ ಸುಖವನ್ನು ಬಯಸುವರೋ ಆ ಪರದೇಶವು ಪರಮಾತ್ಮನಾಗಿ ಕಾಣಿಸಿಕೊಳ್ಳುವನು. ವಸುಂಧರ, ವಸುಂಧರ, ಸಾಕು ನಿಲ್ಲಿಸು. ಇರುವೆಯ ಕಣ್ಣಿಗೆ ಸಾಸಿವೆ ಕೊಡನಾರದಂತ ಗೋಷ್ಪಾವಕದ ಕಿಲಾಜಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಮಹಾಸಮುದ್ರನಾದಂತೆ ನಿನಗೆ ಆ ಪರಶಿವನ್ನು ಓರ್ಮ ಪರಮಾತ್ಮನ ನನಗಲ್ಲ. ಬಲ್ಲೆ
ಕಾಲಾತೀತವಾಯಿತು, ನಾನು ಹೊರಡುವೆನು. ವಾಡ ಸತ್ರ ಯಾಗ ದೇವತೆಗಳು ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು, ತಲೆಯೊಂದು ಸಾಲದೆಂದು. ಒಂದು ಹೆಣ್ಣನ್ನು ನೋಡುವುದಕ್ಕೆ ಹಲವಾರು ಕಣ್ಣುಗಳು, 4 ತಲೆಗಳನ್ನು ಧರಿಸಿರುವನ ವೈದಿಕನಾದ ಬ್ರಹ್ಮ. ತೆರೆಯ ಮರೆಯಲ್ಲಿ ಅಡಗಿರುವ ವೇಷಂಗನೆಯಂತೆ ತೀರ ಸಮುದ್ರದಲ್ಲಿ ಜಲತ್ವದಿಂದ ಮಲಗಿರುವನ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸುವರಂತೆ. ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳು ಹೊಂದಿ ಕೈಲಾಸದಲ್ಲಿ ಯಾವಾಗಲ ತಕತೈ ಸಿಮಿತೈ ಎಂದು ಕುಣಿಯುತ್ತಿರುವ ಆ ಬಂಡ ಪರಶಿವನಿಗೆ ಅಗ್ರಭುಜಕ್ಕೆ ಕರೆದುಕೊಂಡು ಬರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಈ ಭೃಗುವೀರನಿಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿ ಸಮಾನನು. ಅದರಲ್ಲೂ ಹೆಚ್ಚಿನ ಅಧಿಕಾರವಿರುವುದು ನನಗೆ. ವಿಷ್ಣುವನ್ನು ವೇಷಿ ನೋಡಿದರೆ ಎರಡನ ಮೂರ್ತಿಯಾಗಿ ಕಾಣುವನು ಬ್ರಹ್ಮ. ಬ್ರಹ್ಮನಾದರೂ ಸಾಮಾನ್ಯ ವೇಷಧಾರಿಯ ಪುರೋಹಿತ. ದಕ್ಷ ಬ್ರಹ್ಮನೇ, ನನಗೆ ಮೊದಲಾದ ಶಿಷ್ಯಂದಿರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಹೋಗಲು ಸಮಯ ಉಂಟು. ಇದೇಕೋ ಹಿಂದಿನ ದಿವಸ ನನ್ನ ಮನಸ್ಸು ಚೊಂಚಲವಾಗಿ ತೋರುತ್ತಿದೆಯಲ್ಲ, ಅಲ್ಲಿ ಕಾಣುತ್ತಿರುವ ಶಿಲಾಸಲ್ಪ ಮೇಲೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದುಕೊಳ್ಳೋಣ. ರಜತ ದ್ರಿವಾಸ ರಮ್ಯ ಕಾಂಬುದ ಭೃಗೋ ನಂದನವೋ ರಜತ ದ್ರಿವಾಸ ರಮ್ಯ ಕಾಂಬುದ ಭೃಗೋ ನಂದನವೋ ಅಗ್ರ ಪೂಜಾ ಅರನೇ ಭರೆ ಅಗ್ರ ಪೂಜಾ ಅರನೇ ಬಾರೆ ಅಗ್ರ ಪೂಜಾ ಅರನೇ ಬಾರೆ ಅಗ್ರ ಪೂಜಾ ಅರನೇ ಬಾರೆ ಭುಗುಮೌನಿ ಗರ್ಭದಿಂದ ತೋರ್ಪುದೆಂದು ರಜತ ದಿವಾಸ ರಮ್ಯ ಕಾಂಬುದ ಭೃಗುನಂದನವೋ ಭೃಗುಮೌನಿ ನೇತ್ರ ರಮ್ಯ ಕಾನ್ಭುಜ ಯೋಗಿ ಚರಣದಲ್ಲಿ ಭೃಗುಮೌನಿ ನೇತ್ರ ರಮ್ಯ ಕಾನ್ಭುಜ ಯೋಗಿ ಚರಣದಲ್ಲಿ ನೀಲ ಮೇಘ ಸಮಾನೋಡೆ ನೀಲ ಮೇಘ ಸಮಾನೋಡೆ ನೀಲ ಮೇಘ ಸಮಾನೋಡೆ ನೀಲ ಮೇಘ ಸಮಾನೋಡೆ ಭೃಗುಮೌನಿ ಗರ್ಭದಿ ತೋರ್ಪುದೆಂದು ಭೃಗುಮೌನಿ ನೇತ್ರ ರಮ್ಯ ಕಾನ್ಭುಜ ಯೋಗಿ ಚರಣದಲ್ಲಿ ವಿಷ್ಣುಗಾಗಿ ವರ ಭಕ್ತಿಗಾಗಿ ನಾ ಮನವ ಸೋತೆನೋ ವಿಷ್ಣುಗಾಗಿ ನನ್ನ ಮನ ಸೋತೆನು ಮನಕ್ಕಾಗಿ ನಾ ಮನಸ ತುಂಗಧರ ಭೃಂಗಿವರ ಜಟಾಧರ ಲಿಂಗಧರ ತುಂಗಧರ ಭೃಂಗಿವರ ಗಂಗಾಧರ ಲಿಂಗಧರ ತುಂಗಧರ ಭೃಂಗಿವರ ಗಂಗಾಧರ ಲಿಂಗಧರ
ಶೃಂಗಧರ ಭೃಂಗಿವರ ಗಂಗಾಧರ ಲಿಂಗಕ ಪ್ರಗತಾಂಗಿರ್ವಾಸ ನಮ್ಯ ಕಾಂಬುದ ಭೋಗೋ ನಂದನವೋ. ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವೊಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು ನಿನ್ನ ಭಕ್ತಿಗಾಗಿ ನಾ ಮನವೊಲಿದೆ. ಚಕ್ರಧರ ಯುಕ್ತಿವರ ಮುಕ್ತಿವರ ಗಂಗಾಧರ. ಚಕ್ರಧರ ಯುಕ್ತಿವರ ಮುಕ್ತಿವರ ಗಂಗಾಧರ. ಭೃಗುಮೌನಿ ನೇತ್ರ ರಂಬೆ ಕಾನ್ಭುಜ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಅಲ್ಲಿ ನೋಡು, ಈ ವನ ಮಧ್ಯದ ಒಂದು ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಒಬ್ಬ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನ ಮಾಡಿ ತನ್ನ ಕೆದರಿದ ಕೇಸರಾಶಿಗಳನ್ನು ಒಣಗಿಸುವ ಸದಾ ಭೂಗರ್ಭದ ಮೇಲೆ ಮಲಗಿರೋಳೋ ಏನೋ ಎಂಬಂತೆ ಅತ್ತಾಚ್ಚರಕವಾಗಿ ತೋರಿಸ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ತನ್ನ ತನುತಾಪವನ್ನು ಸಹಿಸಿಕೊಳ್ಳಲಾರದೆ ಅಲ್ಲಿ ಕಾಣುವ ಸರೋವರದಲ್ಲಿ ಬಿಂದು ಈಜಾಡಿ ಮತ್ತೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆರಡು ಕಾಲು ತನ್ನ ಕಣ್ಣುಗಳ ಪಕ್ಕದಲ್ಲಿ ಇರಿಸಿ ವೈರಿಗಳಾದ ಕಿರತಕರು ನೋಡುವುದೋ ಏನು ಎಂಬಂತೆ ಅರ್ಧ ಶರೀರವು ಅತ್ಯಧಿಕವಾಗಿ ತೋರುತ್ತಿರುವುದು. ಸದಾಶಿವ ದೇವ, ಆ ಮರದಡಿಲ ಮುನಿವ ಮಹಾತ್ಮನೇ ಭೃಗುದೇವನಲ್ಲವೇ? ಅದು ನನಗೂ ತಿಳಿಯುವುದು ಜನಾರ್ದನ. ಕಾಡಿನ ಮಧ್ಯದಲ್ಲಿ ಬೆಳೆದ ಬಿದಿರು ಒಂದಕ್ಕೊಂದು ಕಾಡಿನಲ್ಲಿ ವಿವರಿಸುತ್ತಿರುವ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಬಂದು ಸಾಕಾಗಿ ಅದೆಷ್ಟು ಗರ್ಭದಿಂದ ಮಲಗಿರುವಂತೆ ಅದೆಷ್ಟು ಗರ್ಭದಿಂದ ಮಲಗಿರೋನು ಭೃಗುದೇವನು. ಸದಾಶಿವ ದೇವ, ಸರ್ವೇಶ್ವರ, ಗರ್ವ ಹೇಗಾದರಲ್ಲಿ ಎಚ್ಚರ ಮಾಡುವನು. ಎಚ್ಚರವಾಯಿತೆ ಭೃಗುದೇವ? ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ಯಾವಾಗಲೂ ತನ್ನ ಆತ್ಮಾಗ್ರಹಣದ ಎಚ್ಚರವಾಗಿ ಇರುವವನು. ಅದಿರಲಿ, ಅವನ್ಯಾರು ಆ ಶಿಲಾಸಲ್ಪ ಮೇಲೆ ಕುಳಿತಿರುವ ಶಿವಯೋಗಿಯೋ? ಅವನೇ ಪರಮಾತ್ಮನಾದ ಪರಶಿವನು. ಸರ್ಪಶಯನ ಪರಮಾತ್ಮನಾರು ಪರಶಿವನ್ಯಾರು? ನೀವಿರುವರು ಇನ್ನೂ ಚಿಕ್ಕವರು, ನಿಮಗದಾವ ವಿಚಾರವೂ ನಿಮಗೆ ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗಲಿ ಇಲ್ಲಿ ಬಂದು ಕುಳಿತಿರುವಿರಿ? ಎಲ್ಲಿ? ನಿನ್ನ ಚರಣಗಳನ್ನು ಒತ್ತಿ ಒಂದೆರಡು ಗಳಿಗೆಯಲ್ಲಿ ಹೊರಡುವೆನು. ಬಹಳ ಸಂತೋಷ. ನಿನ್ನ ವಿವೇಕಕ್ಕೆ ಮೆಚ್ಚಿದೆನೋ ಲಕ್ಷ್ಮೀಶ. ನೀ ಕಂಡೆ ನನ್ನ ನೇತ್ರವನ್ನ ಪಾದದಲ್ಲಿ ಸದಾಶಿವನ ಹಣೆಗಿಂತಲೂ ಪವಿತ್ರವಾದ ನನ್ನ ಪಾದಂಗುಲಿಯನ್ನು ಕಂಡು ಧನ್ಯನಾದೇನು. ಏನೇ ಸದಾಶಿವ ಮೂರ್ತಿಯೇ, ನೀನೇಕೆ ಮೌನವಾಗಿ ಕುಳಿತಿರುವೆ? ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿ? ಹಾಗಾದರೂ ನೀನು ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲವೇ? ಇಲ್ಲ, ನಿನ್ನಂತ ವಿವೇಕ ರೈತನೊಡನೆ ಎಂದೆಂದಿಗೂ ಸದಾಶಿವಮೂರ್ತಿಯು ಮಾತನಾಡುವುದಿಲ್ಲ. ಹಾಗಾದರೂ ನೀನು ಬಹು ಜಾಣನು. ಅದನ್ನು ನಿನ್ನೊಡನೆ ಕುಳಿತು ಮಾತನಾಡುತ್ತಿರುವ ನಾರಾಯಣನು ನಾನು ನಿನಗೆ ವಿವೇಕ ರೈತನ? ಅದನ್ನು ನೀನೇ ವಿವೇಕಿಸಿ ಕೇಳು ಭೃಗುಋಷಿ. ಕಾಡಿನಲ್ಲಿ ಬೆಳೆದ ಒಂದು ದಟ್ಟವಾದ ಬಿದಿರು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯುಡಿ ಕಾಡನ್ನೇ ದಹಿಸುವಂತೆ ನಿನ್ನ ವಿಷಯಾನಂದಗಳು ದಿನೇ ದಿನೇ ಮುಚ್ಚುತ್ತಿರುವ ಉತ್ತದ ಮಣ್ಣಿನಂತೆ ನಿನ್ನ ಅಹಂಕಾರವೆಂಬ ಗುಣವು ಮುಚ್ಚುತ್ತಿದೆ. ಯಾವಾಗಲೂ ಮಮತೆಯಿಂದ ತರಗೆಲೆಯ ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಎಂಬ ಭೃಗುಋಷಿಯಿಂದ ಕೂಡಿದ ನಿನ್ನ ಅಹಂಕಾರವು ಎಲುಬನ್ನು ಕಡ್ಡಿದ ಎಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು. ಅರಿವಿನಲ್ಲಿ ನೀನೋಡು ಅರಣ್ಯ ಕಳ್ಳೆ ಕಾಣುವುದು ಪೆರವೆ ರಾಜಸದೆ ಪರಮುನಿಯೇ ಬಿಡು ಮನದಿ. ಅರಿವು ಮೆರೆವುಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ಅರಿವು ಮೆರೆವುಗಳೆಲ್ಲ ಅರಿತು ಜ್ಞಾನದಿ ಮುನಿಯೇ. ತೆರೆದು
ದೊರೆತವನು ಮನವೇ. ತೆರೆದು ನೋಡುತ್ತ ಮನವ ದೊರೆತವನು ಬಿಡು ಮನವೇ. ಅರಿವಿನಲ್ಲಿ ನೀನೋಡು ಅರಳೆ ಕಳೆ ಕಾಣುವುದು ಮೆರವೆ ಇಂದು ರಾಜಸದೆ ವರಮುನಿಯೇ ಬಿಡು ಮನದಿ. ಕಣ್ತೆರೆದು ನೀನು ನೋಡು, ನಿನ್ನ ಆತ್ಮನಲ್ಲಿ ಆತ್ಮನೇ ಯಾರೆಂಬುದನ್ನು ವಿಚಾರಿಸಿ ಧರ್ಮಕ್ಕೆ ಸ್ಥಿರವಾಗಿ ಸುಖಿಯಾಗಿರು. ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು, ಆ ನಿನ್ನ ಗೊಡ್ಡು ಗಣಗಳಿಗೆ ಕೈಲಾಸದಲ್ಲಿ ನಿಧಾನಿಸು ಜನಾರ್ದನ. ನೀವೀರುವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವನ ಸಾಧಿಸಲು ಬಂದಿರುವಿರಿ. ನೀನೇನು ಮಾಡಬಹುದು? ನಿನ್ನ ಆ ಸದಾಶಿವಮೂರ್ತಿ ಒಡನೆ ತೊಟ್ಟು ಮಗದೆ ಅನ್ನು ಕಳಚಿ ಬೀಳುವುದಿಲ್ಲ. ಓಡುವೆನು ಇನ್ನೊಂದು 2 ಗಳಿಗೆಯಲ್ಲಿ. ಬಾ ಕೌಸ್ತುಭಧಾರಿ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗುಋಷಿಗೆ. ಸಾಕು, ಬಾಯಿ ಮುಚ್ಚು. ಆ ದಿಗ್ದರ್ಶಕ, ಮುನಿಗೆ ವಂಚನೆ ಮಾಡಿದ ದ್ರೋಹಿ. ನಾನು ಮುನಿಗೆ ವಂಚನೆ ಮಾಡಿಲ್ಲ. ದಿಗ್ದರ್ಶಕ, ನಾನು ಮುನಿಗೆ ವಂಚನೆ ಮಾಡಿಲ್ಲ. ನಾನಲ್ಲವೇ ಮುನಿಗಳಿಗೆ ಅಗ್ರಸ್ಥಾನ ವಹಿಸಿದ ಭೃಗುದೇವ. ಅದೇಕೆ ಭೃಗುದೇವ? ನಿನ್ನ ವೇಷಭೂಷಿತನಾದ, ಆದರೆ ಪರಮಾತ್ಮನಲ್ಲಿ ಶಿವನಿಲ್ಲ. ಕುಂದಣದ ಎರಕದಂತ ಎರಕವಾಗಿದ್ದ ನನ್ನ ಪಾದಂಗುಲಿ ನೇತ್ರವನ ಏಕೆ ಕಿತ್ತೆಸೆದೆ? ಇದೆಯಾ ನೀ ಕಲಿತಿರುವಾಗ ಮೋಸ? ಮೋಸವಲ್ಲ. ನಿನಗೆ ನಿನಗೆ ಹೇಗೆ ಪ್ರಾಯಚಿತ್ತ? ಪ್ರಾಯಶ್ಚಿತ ಯಾರಿಂದ ಯಾರಿಗೆ ಪ್ರಾಯಶ್ಚಿತ? ಮೋನೆಗೆ ವಂಚನೆ ಮಾಡಿದ ವಿಘಾತ ಇದು. ಯಾವ ಋಷಿಯೋ ತನ್ನ ಮಹದಾಂಶ ಈಡೇರಿಸಬೇಕೆಂದು ಒಂದು ಉಗ್ರವ ಧರ್ಮವನ್ನು ಧರಿಸಿರುವನು. ಅಂತ ಭೃಗುದೇವನ ಕೋಪಾಗ್ನಿ ಯಜ್ಞಕ್ಕೆ ನೀವೆಲ್ಲರೂ ಅಭಿರ್ಭಾಗ. ನೀಲಮೇಘ ಶಾಮನಾಗಿ, ಅಷ್ಟು ವಸ್ತುಗಳಿಗೆ ದೇವನಾಗಿ, ಅಷ್ಟಮಹಾಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದಲ್ಲಿ ದಶನಿಗಳಿಗೆ ಜನ್ಮೆತ್ತು. ಇದೇ ನನ್ನ ಅನೇಕ ತಪ್ಪುತ್ತಾದ ಶಾಪ. ಭೃಗುದೇವ, ನಿನ್ನೆ ಕಂಡಿದ್ದು ನೀನೇ ಎಂದು ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದಿರಾಗುವ ತೊಂದರೆ ಏನು? ಜನಾರ್ದನ, ಧಿಕ್ಕಾರ ತನುಜಾತಕ, ವೈಲದಲ್ಲಿ ಧಿಕ್ಕಾರ ತನುಜಾತಕ. ಜನಾರ್ದನ, ಧಿಕ್ಕಾರ ತನುಜಾತಕ, ವೈಲದಲ್ಲಿ ಧಿಕ್ಕಾರ ತನುಜಾತಕ. ತನುಜಾರಿನ ನಿನ್ನ ಮದವನ್ನು ಬಂಧಿಸುವ ಜನಾರ್ದನ, ತನುಜಾರಿನ ನಿನ್ನ ಮದವನ್ನು ಬಂಧಿಸಿ ಸಂತಾನದಲ್ಲಿ ನೀನು ಕಿತ್ತಜದ ನೇತ್ರವನು, ಸಂತಾನದಲ್ಲಿ ನೀನು ಚಿಟ್ಟಜದ ನೇತ್ರವ ಧಿಕ್ಕಾರ ತನುಜಾತಕ, ವೈಲದಲ್ಲಿ ಧಿಕ್ಕಾರ ತನುಜಾತಕ, ವೈಲದಲ್ಲಿ ಧಿಕ್ಕಾರ ತನುಜಾತಕ. ಜನಾರ್ದನ, ಇನ್ನುವಂತ ಯಾರ ನಿಜದಂತೆ ಭೃಗುದೇವನ ನಿನ್ನ ಜನಾರ್ದನ, ನಿಜದಂತೆ ಭೃಗುದೇವನ ನಿನ್ನ ತೊಳಿದು ಸುಟ್ಟಳು ಜಲ ಬಳಿದು ಬಂದಿದೆ. ಸೋಲಿಗೊಳಿದು ಸುಟ್ಟಳು ಜಲ ಬಳಿದು ಬಂದು ಧಿಕ್ಕಾರ ತನುಜಾತಕ, ವೈಲದಲ್ಲಿ ಧಿಕ್ಕಾರ ತನುಜಾತಕ, ವೈಲದಲ್ಲಿ ಧಿಕ್ಕಾರ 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 ತನುಜಾತಕ.